ವಾವ್, ಅದ್ಭುತವಾಗಿದೆ ಈ ಅರಮನೆ. ಎಷ್ಟೇ ಆದರೂ ನಮ್ಮ ಶ್ರೀಮಂತರು ಹಣವಂತರು ತಾನೆ. ಅವರು 10 ಹಳ್ಳಿಗೆ ಒಡೆಯರು. ಆ ನನ್ನ ಶ್ರೀಮಂತರು ಆ ಸೂರ್ಯನವರನ್ನು ಒಂದು ಸಲವಾದರೂ ನೋಡಿಲ್ಲ. ಅವರು ಎಲ್ಲಿರುತ್ತಾರೆ, ಹೇಗಿರುತ್ತಾರೆ ಎನ್ನುವುದು ನನಗೆ ತಿಳಿದಿಲ್ಲ. ಅವರ ವಿಷಯ ನಮಗ್ಯಾಕೆ? ನಾನು ನನ್ನ ಕೆಲಸವನ್ನು ನೋಡಿಕೊಂಡು ಹೋದರಾಯಿತು. ಭಯಂಕರನಾದ ಲಂಕೇಶ್ವರ ರಾವಣ. ಯಾರಲ್ಲ ನೀನು ನನ್ನ ಅರಮನೆಯೊಳಗೆ ಬರೋದಕ್ಕೆ? ಎಷ್ಟು ನಿನಗೆ ಧೈರ್ಯ? ಈ ಅರಮನೆಯೊಳಗೆ ಬರೋದಕ್ಕೆ ಯಾರು ನಿನಗೆ ಅನುಮತಿ ನೀಡಿದ್ದು? ಶ್ರೀಮಂತರೇ, ನಾನು ನಿಮ್ಮ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಸೇರಿ ಕೆಲವು ವರ್ಷಗಳ ಕಳೆದು ಹೋಗಿದೆ. ಅದಕ್ಕೆ ಒಂದು ಸಲ ಈ ಅರಮನೆಯನ್ನು ನೋಡಲು ಆಸೆ ಆಯಿತು. ಅದಕ್ಕೆ ಬಂದೆ ಶ್ರೀಮಂತರೇ. ನನ್ನ ಹೆಸರು ಹರಿಶ್ಚಂದ್ರ ಪ್ರಸಾದ್. ಈ ಜಯಸೂರ್ಯನ ಕಂಪನಿಯಲ್ಲಿ ಸಾವಿರಾರು ಜನರು ಕೆಲಸ ಮಾಡುತ್ತಿದ್ದಾರೆ. ಆದರೆ ಈ ನನ್ನ ಅರಮನೆಯ ಒಳಗೆ ಬರುವುದಕ್ಕೆ ಒಬ್ಬರಿಗೂ ಪ್ರವೇಶವಿಲ್ಲ. ನೀನೇಕ ಬಂದೆ? ನಿನ್ನ ಕೆಲಸವೇನಿದ್ದರೂ ಕಂಪನಿಯಲ್ಲಷ್ಟೇ, ನನ್ನ ಮನೆಯಲ್ಲ. ಫಸ್ಟ್ ಅಂಡ್ ಲಾಸ್ಟ್, ಬಿ ಕೇರ್ಫುಲ್. ಯಾರೆಲ್ಲ ನಿನಗೆ ಕೆಲಸ ಕೊಟ್ಟಿದ್ದು? ಶ್ರೀಮಂತರೇ, ನರಸಿಂಹ ದಣಿಗಳು ನನ್ನನ್ನು ಕೆಲಸಕ್ಕೆ ಇಟ್ಟಿದ್ದಾರೆ. ಆಯಿತು, ನಿನ್ನ ಕೆಲಸವೇನಾಯ್ತು ನೀನು ನೋಡಿಕೊಂಡು ಅಲ್ಲಿ ಏರಬೇಕು. ನಡೆ ಇನ್ನು ಕಂಪನಿ ಕಡೆ. ಆಯ್ತು ಶ್ರೀಮಂತರೇ, ನಾನು ಕಂಪನಿಗೆ ಹೋಗುತ್ತೇನೆ. ನಿಲ್ಲು ಕವಿತಾ, ನಿಲ್ಲು. ಕವಿತಾ, ಯುಗ ಅಂತ್ಯ ಸಮೀಪಿಸಿದಾಗ 2 ಮಹಾಸಮುದ್ರದ ಅಲೆಗಳು ಉಕ್ಕಿ ಹರಿದ ಒಂದಕ್ಕೊಂದು ಸೇರಿಕೊಳ್ಳುವಂತೆ ಮಾಡಿದ್ದಾನೆ ಆರಿನ ದೇವರ ಕವಿತಾ. ಬಡಾಪಿಕಾರಿ ಎಣ್ಣೆ, ನಿನ್ನ ದೇಹ ಆರಿನ ಪ್ರಿಯಕರನಿಗೆ ಮಾತ್ರ ಮೀಸಲು ಎಂದು ಹೊಗಳಿದೆಯಲ್ಲ, ಸೊಕ್ಕಿನ ಎಣ್ಣೆ. ಜಯಸೂರ್ಯನ ಸಂಗ್ರಮ ನನ್ನ ಭೂಮಿಯಲ್ಲಿ ಎಲ್ಲೇ ಏನು ನಡೆದರು ಕಣ್ಣಂಚಿನಲ್ಲೇ ತಿಳಿದುಕೊಳ್ಳುವ ಸರದಾರ ಈ ಜಮೀನ್ದಾರ್ ಜಯಸೂರ್ಯ.
ಎಷ್ಟೇ ರಹಸ್ಯವಾಗಿ ನಡೆದರು ನನ್ನ ಕಣ್ಣಿನ ದಿವ್ಯ ದೃಷ್ಟಿಯಿಂದ ತಿಳಿದುಕೊಳ್ಳುವ ಶಕ್ತಿಶಾಲಿ ಈ ಜಯಸೂರ್ಯ. ನೀನಾಗೆ ನೀನು ಪರಸ್ಪರ ಸೌಜನ್ಯದಿಂದ ನಡೆದುಕೊಂಡರೆ ಸರಿ, ಇಷ್ಟದಂತೆ ನಡೆದುಕೊಂಡರೆ ಸರಿ, ಇಲ್ಲವಾದರೆ ನಿನ್ನ ಸಮಾಧಿ ಕಟ್ಟಿ ಆ ಸಮಾಧಿಯ ಮೇಲೆ ನಿನ್ನ ಪ್ರಿಯಕರನನ್ನು ನೇಣು ಹಾಕುವೆ. ಆಮೇಲೆ ಪ್ರೀತಿಸಿದ ಪ್ರೇಯಸಿಗಾಗಿ ಪ್ರಾಣತ್ಯಾಗ ಮಾಡಿದ ಮಹಾಪ್ರೇಮಿ ಎಂದು ಈ ಸಮಾಜಕ್ಕೆ ತಿಳಿಸುವೆ. ಕವಿತಾ, ನೋಡಿ ಶ್ರೀಮಂತ, ಹತ್ತವರಿಗೆ ಒಡೆಯನೆಂದು ನಾನ್ ನಿನಗೆ ಮರ್ಯಾದೆ ಕೊಟ್ಟು ಮಾತನಾಡುತ್ತಿದ್ದೇನೆ. ಅದನ್ನು ಬಿಟ್ಟು ನನ್ನ ಆಸೆಯನ್ನು ತೀರಿಸಿ ಎಂದು ಪದೇ ಪದೇ ನನ್ನನ್ನು ಕಾಡಿದರೆ ನಿನ್ನ ಪಾಲಿಗೆ ಭದ್ರಕಾಳಿಯಾಗಬೇಕಾಗುತ್ತೆ. ಭದ್ರಕಾಳಿ ನಮ್ಮ ದುರ್ಗದ ಕೋಟೆಯನ್ನು ಮುತ್ತಿಗೆ ಹಾಕಲು ಬಂದ ಸಾಲಿ ಸೈನ್ಯವನ್ನು ಸಮಾಧಿ ಕಟ್ಟಿದ ಆ ವೀರವನತೆ ಒಬ್ಬವ ಭದ್ರಕಾಳಿ. ನಮ್ಮ ನಾಡು ನುಡಿಗಾಗಿ ಪ್ರಾಣತ್ಯಾಗ ಮಾಡಿದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಅವರುಗಳೇ ಭದ್ರಕಾಳಿಯರು. ಖಚಿತವನ್ನು ಎಲ್ಲ ಕೈ ಬಿಟ್ಟು ಮಾತನಾಡು. ನೋಡು, ಒಳ್ಳೆ ಮಾತಿನಿಂದ ಹೊಡೆದೇನೆ, ಇಲ್ಲಿಂದ ಹೊರಟೋಗು. ಇಲ್ಲವಾದರೆ ನಿನ್ನ ಸಮಾಧಿ ಕಟ್ಟಬೇಕಾಗುತ್ತೆ. ಯೋಚಿಸಿ ನೋಡು. ಎಚ್ಚರ ಕವಿತಾ, ಎಚ್ಚರ ಎನ್ನುವ ಶಬ್ದವನ್ನು ನಿಶ್ಶಬ್ದ ಮಾಡುವ ಸರದಾರ ಈ ಜಯಸೂರ್ಯ. ಈ ಸರದಾರನನ್ನು ಸಮಾಧಿ ಕಟ್ಟುವ ವೀರ ಮಹಿಳೆ ಈ ಕವಿತಾ. ಕವಿತಾ, ನೀನು ಮಾತಿಗೆ ಬಗ್ಗುವ ಹೆಣ್ಣಲ್ಲದೆ ಹೋದರೆ ನಿನ್ನನ್ನು ಸುಮ್ಮನೆ ಬಿಡುವ ರಸಿಕ ಇವನೆಲ್ಲ. ಅಯ್ಯೋ ದೇವರೇ, ಈ ಅನಾಥ ಹೆಣ್ಣನ್ನು ಕಾಪಾಡುವರು ಇಲ್ಲಿ ಯಾರು ಇಲ್ಲವೇ? ನಾನೀಗ ಈ ಪಾಪಿಯಿಂದ ಹೇಗೆ ತಪ್ಪಿಸಿಕೊಳ್ಳಲಿ? ನೋಡು ಜಯಸೂರ್ಯ, ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನೋಡಿ, ನನ್ನ ಪ್ರಿಯಕರ ನನಗೋಸ್ಕರ ಕಾಯ್ದಿರುತ್ತಾನೆ ತೋಟದ ಮನೆಯಲ್ಲಿ. ನಾನು ಹೋಗಲೇಬೇಕು, ಇಲ್ಲವಾದರೆ ಅವನೇ ಇಲ್ಲಿಗೆ ಬಂದು ಬಿಡುತ್ತಾನೆ. ನಾನು ನಿರ್ಮಿಸಿರುವ ಭದ್ರವ ಹೋಟೆಲ್ ಬಂದು ನನ್ನನ್ನೇ ನರರೂಪದ ರಾಕ್ಷಸನೆಂದು ಹೊಗಳುತ್ತಿದ್ದೀಯಾ? ಎಣ್ಣೆ ಕುಡಿಯಲು ಗಂಜಿಯು ಗತಿಯಿಲ್ಲದ ಹೆಣ್ಣು ನೀನು ನನ್ನನ್ನೇ ಏಕೆ ಜಯಸೂರ್ಯ, ನೋಡು, ನೀನ್ ಎಷ್ಟು ಕಿರಿಚಿದರು ಕಾಡಿದರು ನಾನು ಮಾತ್ರ ನಿನ್ನವಳು ಆಗಲಾರೆ. ನೋಡಿ ನೋಡು, ನನ್ನ ಸಾವಿಗೆ ನಾನ್ ಬಿಟ್ರೆ ಬೇರೆ ಯಾರಿಲ್ಲ. ನನಗೋಸ್ಕರ ನನ್ನ ಪ್ರಿಯಕರ ಕಾಯ್ತಿದ್ದಾರೆ. ನಿನ್ನ ಕೈ ಮುಗಿದು ಬಿಡು, ನನ್ನನ್ನು ಬಿಟ್ಟು ಬಿಡು. ಬೇಕಿದ್ರೆ ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ನಿನ್ನ ಪ್ರಿಯಕರು ಅವನು ಬಂದು ಅವನೇನು ಮಾಡುತ್ತಾನೆ? ಅವನೇನಾದರೂ ಇಲ್ಲಿಗೆ ಬಂದರೆ ನಿನ್ನ ವೀರ ಯೋಧನಂತೆ ಹೋರಾಟ ಮಾಡುತ್ತಾನ? ಇಲ್ಲ, ನೀನು ಕಷ್ಟದಲ್ಲಿದ್ದೀಯಾ ಎಂದು ಓಡೋಡಿ ಬಂದು ಕಾಪಾಡು ಅವನೇನು ಬ್ರಹ್ಮದೇವನ ಬಾಯ್. Thank you.
ಭಗವನ ಮಂಜ ಗೌಡನ ಕರಿಮಣಿ ಹೃದಯ ರಾಣಿನಿ ಸಬದಿಯಲು ಬಾರೆ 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 ಕಾಯುತ್ತಿಲೆ ಒಂದಿಟ್ಟು ಬಂದೆ ಅಯ್ಯೋ ಅಮ್ಮ, ನಾನಿನ್ನು ಉಳಿಯಲಾರೆ. ಸಾಯಿ ಸಾಯಿ. ಲೇ ಸಾಯಿ, ಮುಗೀತು ನಿನ್ನ ಪ್ರೇಯಸಿಯ ಕತೆ. ಲೇ ಕವಿತಾ, ಈ ನಿನ್ನ ಪ್ರಿಯಕರನನ್ನು ಮದುವೆಯಾಗುವ ನಿನ್ನಾಸೆಯೂ ಮಣ್ಣಾಯಿತು, ನನ್ನಾಸೆಯೂ ಮಣ್ಣಾಯಿತು. ಲೇ ಸಾಯಿ, ನಿನ್ನ ಪ್ರೀತಿಯ ಕವಿತಳ ನೆನಪಿನಲ್ಲಿ ನರಕ ಯಾತನೆಯನ್ನು ಅನುಭವಿಸುವ ಮಗನೇ, ಮುಂದಿನ ಸನ್ನಿವೇಶಗಳಲ್ಲಿ ಬರುತ್ತೇನೆ, ಮತ್ತೆ ಬರುತ್ತೇನೆ. ಕವಿತಾ, ಹೇ ಕವಿತಾ, ನೀನು ತೋಟಕ್ಕೆ ಹೋಗಿರು, ನಾನು ಊಟ ತೆಗೆದುಕೊಂಡು ಬಂದು ಹೇಳಿದೆ ನನ್ನ ಕವಿತಾ. ಇಷ್ಟೊತ್ತಾದ್ರೂ ಬರಲಿಲ್ಲವಲ್ಲ, ನೀ ಎಲ್ಲಿಗೂ ಹೋಗಿರುವುದು ಆ ನನ್ನ ಕವಿತಾ. ಕವಿತಾ, ಏನಾಯ್ತು ಕವಿತಾ? ಕವಿತಾ, ಅಯ್ಯೋ ಕವಿತಾ, ಈ ಬಡ ರೈತ ಸಾಯಿಯನ್ನು ಬಿಟ್ಟು ಬಹುದೂರ ಹೋದೆ ಕವಿತಾ. ನಮ್ಮ ಜೀವನದಲ್ಲಿ ನೂರಾರು ಕನಸು ಕಟ್ಟಿಕೊಂಡು ಈ ನನ್ನ ಕವಿತಳ ಜೊತೆಗೆ ಸಮಾಧಿ ಐತೆ. ಆ ರಘು ಬಂದು ಕೇಳಿದರೆ ನಾ ಏನೆಂದು ಹೇಳಲಿ ಕವಿತಾ, ನಾನೇನೆಂದು ಹೇಳಲಿ? ರಘುವಿಗೆ ಒಂದು ಹುಡುಗಿಯನ್ನು ನೋಡಿ ಮದುವೆ ಮಾಡೋಣ ಎಂದು ಹೇಳಿ ಈಗ ನನ್ನ ಮತ್ತು ರಘುನ ನಾಟ ಮಾಡಿ ಬಿಟ್ಟು ಹೋದೆ ಕವಿತಾ, ಬಿಟ್ಟು ಹೋದೆಯ. ತಾಯಿ, ನಿನ್ನ ಬಂಧು ಬಳಗ ಯಾರೂ ಇಲ್ಲ ಎಂದು ಯೋಚನೆ ಮಾಡಬೇಡ. ನಿನ್ನ ಜೀವನದ ಪೂರ್ತಿ ಜೊತೆ ಜೊತೆ ಆಗಿರುತ್ತೀನೆಂದು ಕೊನೆಗೂ ನನ್ನನ್ನು ಬಿಟ್ಟು ಹೋದೆಯ. ಲೇ ಕರುಣೆ ಇಲ್ಲದ ದೇವರೇ, ನನ್ನ ಪ್ರೀತಿಯ ದೇವತೆಯನ್ನು ಕಸೆದುಕೊಂಡು ಬಿಟ್ಟೆಯ.
ಉಸಿರೇ ಒಡಲನ್ನು ಬಿಟ್ಟು ಹೋದೆಯ ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ ಉಸಿರೇ ಉಸಿರೇ ನನ್ನನ್ನು ಬಿಟ್ಟು ಹೋದೆಯ ನನ್ನ ಬಾಳಿನ ಜ್ಯೋತಿಯಾಗಿ ನನ್ನ ಪ್ರೇಮದ ಮೂರ್ತಿಯಾಗಿ ನನ್ನ ಪ್ರಾಣದ ಪ್ರಾಣವಾಗಿ ಎಲ್ಲಿ ಹೋದೆ ದೂರವಾಗಿ ಚೆಲುವೆ ಒಲವೇ ಚೆಲುವೆ ಒಲವೇ ಪ್ರೀತಿಸಿದ ಈ ಪ್ರಿಯತಮನ ಸಾಯಿನ ಬಿಟ್ಟು ನನ್ನಿಂದ ಕಣ್ಣಿಗೆ ಕಾಣದ ದೂರ ಹೊರಟು ಹೋದೆಯ ಕವಿತಾ. ನಾ ಪ್ರೀತಿಸಿದ ಈ ಪ್ರೀತಿಗೆ ಎಂದು ಈ ವಿಧಿಪಡಿಸಿದ ಈ ದೇವರು ಮುಕ್ತಿ ಎಂದು ಕೊಡದೆ ನನಗೆ ನನ್ನ ಪ್ರೇಯಸಿಯನ್ನು ನನ್ನಿಂದ ಕಸಿದುಕೊಂಡೆಯ ಕವಿತಾ, ಕಸಿದುಕೊಂಡೆಯ ಕವಿತಾ. ಹಗಲೋ ಇರುಳೋ ಅರಿಯದೇವೋ ಚಿಂತೆಯ ಪಾದ ಕಾಣುತ್ತೆ ಹಗಲೋ ಇರುಳೋ ಅರಿಯದೇವೋ ಚಿಂತೆಯ ಪಾದ ಕಾಣದಂತೆ ಕಣ್ತುಂಬ ನೋಡದೇನೆ ಸವಿ ಮಾತು ಹಾಡದೇನೆ ನೋವೆಲ್ಲ ಮರೆತೆಯೇನೆ ಈ ಜೀವ ಉಳಿಯುವುದೇನೆ ಚೆಲುವೆ ಒಲವೇ ಚೆಲುವೆ ಒಲವೇ ಕವಿತಾ ಕವಿತಾ ನನ್ನನ್ನು ಬಿಟ್ಟು ಹೋದೆಯ ಕವಿತಾ, ಅನಾಥನಾದ ನನ್ನನ್ನ ಪ್ರೀತಿಯಿಂದ ಸಾಕಿ ಸೊಲಿಸಿದ ನೀನು ಇಂದು ಉಸಿರಾಗಿ ನನ್ನನ್ನೇನು ನನ್ನಿಂದ ಉಸಿರು ದೂರ ಆಗಿ ಹೋಗಿದ್ದೆ ಕವಿತಾ. ಕವಿತಾ ಎಂಬುವ ಮೂರಕ್ಷರದಲ್ಲಿ ಬರೆಯುವ ಕವಿಗೆ ಈ ನನ್ನ ಹೃದಯದಲ್ಲಿ ನನಗಾಗಿ ಉಸಿರಾಗಿದ್ದ ಈ ನನ್ನ ಪ್ರೀತಿ ನನ್ನಿಂದ ಬಹುದೂರ ಹೊರಟು ಹೋಯಿತೆ ಕವಿತಾ. ಇದು ಎಂತ ಘೋರವಾದ ವಿಧಿ ಕವಿತಾ. ಬರಬಾರದ ಈ ನನ್ನ ಬದುಕಿಗೆ ಬರಸಿಡಿನಂತ ಆಯಿತೇ ಈ ಮರಣ ಎನ್ನೋ ಮೂರಕ್ಷರ ಕವಿತಾ. ಕ್ಷಮಿಸಿಬಿಡು ಕವಿತಾ, ನಿನ್ನನ್ನು ಬದುಕಿಸಿ ಉಳಿಸಿಕೊಳ್ಳುವ ಎಲ್ಲ ಪ್ರಯತ್ನ ಮಾಡಿದರೂ ನನ್ನಿಂದ ಆಗಲಿದ ಈ ನನ್ನ ಕವಿತಾ, ನನ್ನನ್ನು ಕ್ಷಮಿಸಿಬಿಡು ಕವಿತಾ. ಮುಗಿಲೇ ಕರಗಿ ಎಳುತ್ತಿರುವಾಗ ಹೃದಯವನ್ನು ಕೂಗಿಸುವಾಗ ಮುಗಿಲೇ ಕರಗಿ ಅಳುತ್ತಿರುವಾಗ ಹೃದಯವನ್ನು ಕೂಗಿರುವಾಗ ನನ್ನ ಮಾತು ಕೇಳದೇನೆ ನನ್ನ ನೆನಪು ಬಾರದೇನೆ ನಮ್ಮ ಪ್ರೇಮ ಮರೆತೆಯೇನೆ ನನ್ನ ಸ್ನೇಹ ಬೇಡವೇನೆ ಚೆಲುವೆ ಒಲವೇ ಚೆಲುವೆ ಒಲವೇ ಕವಿತಾ ಕವಿತಾ ನನ್ನನ್ನು ಬಿಟ್ಟು ಹೋದೆಯ ಕವಿತಾ ಕವಿತಾ ನನ್ನನ್ನು ಬಿಟ್ಟು ಹೋದೆಯ ಪ್ರೀತಿಸಿದ ಪ್ರತಿ ಪ್ರೇಮಿಯು ಒಮ್ಮೆಯಾದರೂ ತಾಜ್ ಮಹಲ್ ನೋಡ್ಬೇಕೆಂದು ಬಯಸ್ತಾನೆ. ಆದರೆ ನಿನ್ನನ್ನು ಪ್ರೀತಿಸಿದ ಪವಿತ್ರವಾದ ನಿಷ್ಕರ್ಮಶವಾದಂತೆ ಈ ಪ್ರೇಮಿ ನಿನ್ನನ್ನೇ ನೋಡ್ಬೇಕು ಎಂದು ಬಯಸಿದ ಅಮರ ಪ್ರೇಮಿ ಕಡೆ. ಆದರೆ ವಿಧಿವಶ ದೇವರು ಈ ಪ್ರೀತಿನ ನನಗೆ ಕೊಡ್ಲಿಲ್ಲ. ಆ ಸೌಭಾಗ್ಯದ ಪ್ರೀತಿಗೆ ನಾನು ಪ್ರೀತಿಯೇ ಆಗಲಿಲ್ಲ. ಎಷ್ಟೋ ಜನ ಪ್ರೀತಿನ ಪವಿತ್ರವಾಗಿ ಪ್ರೀತಿರೋ ಪ್ರಿಯಕರ ಕೊಟ್ಟ ಪ್ರೇಮ ಪತ್ರಕ್ಕೆ ಪ್ರೇಯಸಿ ಕೊಡುವ ಲಗ್ನ ಪತ್ರಿಕೆಗೆ
ಅಲ್ಲಿಗೆ ಮುಳ್ಳಾಗಿ ಹೋಯಿತೆ ನನ್ನ ಪ್ರೀತಿ. ಹಗಲಿದೆ ಈ ನಿನ್ನ ಪ್ರೀತಿಗೆ ಬಿಳಿ ಮೋಡಗಳ ಮಧ್ಯೆ ನೀನು ಸಂತೋಷವಾಗಿ ನಗು ನಗುತ್ತಾದರೂ ಇರು ಎನ್ನಬೇಕೆನ್ನುವುದೇ ಈ ಸಾಯಿ ಪ್ರೀತಿಯ ಸಂದೇಶ ಕವಿತಾ. ಸಾಯಿ ಪ್ರೀತಿಯ ಸಂದೇಶ. ಹಗಲಿದ ಆತ್ಮವು ಸಂತೋಷವಿರಬೇಕನ್ನೋದೇ ಈ ಗೀತೆಯ ಮುಖಾಂತರವಾಗಿ ನಿನ್ನ ಆತ್ಮ ನಗು ನಗುತ್ತ ಸಂತೋಷವಿರಬೇಕನ್ನೋದೇ ಕವಿತಾ. ಐ ಲವ್ ಯು ಕವಿತಾ.